सो हेलो फ्रेंड्स वेलकम बैक इवती वीडियो ना एक्स्ट्राऑर्डिनरी अटॉर्नी वो एपिसोड टू एक्सप्रेशन नोड़ा सो अदिंत मुंचे नहीं एपिसोड वन नोड़ी कूडले वीडियो डिस्क्रिप्शन कोटिरो लिंक प्रेस नोड़बू सो एपिसोड स्टार्टिंग नमें वो वेडिंग हॉल तोरस्तर सो अली ब्राइड मत्ते ग्रूम स्टेज मेले नडक बर्ता सडन ब्राइड मुंदे होगदेने अल्ल बंदिरो जनरल्ली यारो ओब्बरन्न नोड़ता सोदा मेले के सेकेंड्स आगे तक मनसोलगढ़ ऐनो योचने चूर मुंदे बंद तक और काल ड्रेस मेले इक्ता सो अद्रे ड्रेस एलू मुदे स्लीबिड़े बट अली जन बे ये ताइडिया इला मीन ऐन अंत इन कड़े ब्राइड एक्सपोज आगे स्टील पोजिशनल निर्ताे अदे ब्राइड पार्टनर मीन हुड़ग बेग और ओड बंद हग्मी फ्रंट सैड कवर्तने बट अदे टेमली आ हुड़गन ग्रैंड फादर ब्राइड बैक सैडली टैटून नोड़बिड़े सो आ टैटू बंद बुद्धदे सो अदले नेक्स्ट सीन नम सीरियल बर मेन लीड हेगोन तोरस्तर सो और फादर जो कुको टी वी नोड़ता सो अली हेगो फादर हेल्तर नं ड्रीम बंद निन्स वेडिंग ड्रेसली नोड़ो अंतर इन कड़े हेगो ऐनू मतदे आफीस के होटोगता सो अदले हनबद ला फार्मलोड़े वह व्यक्ति वो केसन तक सीनियर अटर्नी आगे जंगमियांग प्लस कंपनी सीईओ हैन हत्र बंद सो व्यक्ति बेबर दुड कंपनी के चेयरमैन आगे जो वेडिंग हाल ड्रेस स्ली हुड़गी के फादर सो अली और फादर हेल्तर लाइक नान होटल एस्ट को याकंद्रे वेडिंग ग्रैंड आर्गनाइज बट नन मगलु ड्रेस स्ली नन के मत नन मगे इबू तुम अवमान सो अद्रे नान होटल मेले केस लाइक 1 बिलियन कॉम्पनसेशन अद्र जो होटल वेडिंग खर्च अमौंट वापस रीफंड रेडी विथ एक्स्ट्रा कंपनसेशन नान अमौंट एक्सेप्ट याकंद्रे नानु 1 बिलियन कड़मे अमौंट तक अंत सो अम केसन फैट मत और फादर केल्ताने सो अदन्न केळिद तक्षण सीनियर अटर्नी जंगमियांग प्लस कंपनी सीईओ हैन ऐनू मतदे आ केसन एक्सेप्ट सो अदले नेक्स्ट सीन जंगमियांग और टीम मेंबर जो केस बे डिस्कशन लाइक ना होटल मेले यहाँ चार्जस् फैल अंत सो टीम मेंबर्स ना टू टीम्स डिवाइडे सो फस्ट टीम बंद अटॉर्नी चॉइसो मत्ते जूनो वेडिंग हॉल अंडर कवर कल्सिर्ताने इन कड़े वान मत्ते हेंगोगे इन्वेस्टिगेशन हेळिर्ताने सो अदमेले वान मत्ते अटॉर्नी वो आ वेडिंग इन्सिडेंट बगे डिस्कशन क्लाइंट और मगळना मीट बंदिर्तारे सो अल्ली नमगे गोत्तागुत्ते अवर मगळ हेसरु बंद किम अंत सो अल्ता अट प्रेसेंट सिचुएशन तुम कॉम्प्लिकेट आगे याकंद्रे हुड़गन ग्रैंड फादर आर्थोडॉक्स क्रिश्चियन सो इंसिडेंट नडेदागा नन बैक साइडली बुद्ध टैटून ऑब्जर्व मारिदारे सो तुम कोप बंद वेडिंग कैंसल डिस्कस इन वेडिंग ड्रेस बगे हेळबेकंद्रे नानु ट्रायल नोड़ा ड्रेस कंप्लीट आगे नन बॉडी फिट आगे बट वेडिंग दिन अंत बंदा ड्रेस स्वल्प लूज अनिस्तु अदे नानु होटल एंप्लॉयीस हत्र इदर बगे इनफॉर्म बट और बे जास्तियों तले केड़स्कता बट अदे टेमल हेगो वो फैक्टन नोटिस लाइक किम रूम मद्वे आगे हस्बैंड वो फोटोनू इवन वेडिंग रिंगनू रिमूव आगेबिटिता सो अदा किम ऐनू मतदे सैलेंटाता नम्बल इंट्रेस्टिंग पॉइंट गोत्तागुत्ते लाइक और फादर केस होटल बंद बेरे यारदू अल्ल आ हुडुगनवर अंकलदू अंत सो अदमे वान मत हेगो और हस्बैंड हत्र केस बे डिस्कशन बंद सो अली और हस्बैंड हेल्ताने लाइक किमे वेडिंग मेले यदे ता इंट्रेस्ट जस्ट फैमिली प्रेशर मद्वे मोड़े ओपकु ईवन आवत इनिडेंट सैक्रेटिस्ट कंटिन्वस्ली विसिट मे अंत इन कड़े चॉइसो मत जूनो आ वेडिंग ड्रेस डिसन डिसनर मीट मे हाँता दारी मध्यदे हेगो जूनो के कालि और फेवरेट टापिक आगे वेल्स बे हेल्ता सो अली नमें गोत्तागुत्ते हेंगो जूनो आलरेडी फ्रेंड्स आगिदारे इवन हेंगो जूनो गे रेगुलरली कॉल माडि वेल्स बगेने माताड्ता इर्ताळे अंत बट इवाग प्रेसेंट सीन अल्ली चॉइसो हेल्थ अपसेट आगिबिडुत्ते अदक्के अवळ कारन स्टॉप माडि रेस्ट रूम ओळगडे होटोग्ताळे जोतेगे अवळ हेल्थ जास्ति अपसेट आगिरोद्रिंद चॉइसो अवळ प्लेस अल्ली हेंगोन अंडर कवर आगि जूनो जोते कळिसिबिडताळे सो अदमेले अवरिब्रु शॉप ओळगडे बंदु कपल्स आगि नाटक माड्ता इर्तारे सो अल्ली सेल्स मैनेजर अवरिगे ड्रेसस् फोटोन तोरिस्ता इर्ताळे आदरे हेंगो मात्र आ इन्सिडेंटली ब्राइड वेर माडिरुवंत सेम ड्रेसन सेलेक्ट माड्ताळे आदरे इन्नोंदु कडे चॉइसो रेस्ट रूम ओळगडे इरोद्रिंद आचे ओब्ळु स्टाफ फोनल्ली माताड्ता इरोदन्न केळिस्कोंबिडताळे लाइक आ इन्सिडेंट आगिरोद्रिंद ओब्ळु एंप्लॉयीन जॉब इंद रिमूव माडिदारे अंत सो इवेल केळिद तक्षण चॉइसो जूनो गे कॉल माडि एल्ल विषयन तिळिस्बिडताळे अदक्के जूनो बेग ओड बंदु आ स्टाफ न मीट माडि
ಜಾಬಿಂದ ರಿಮೂವ್ ಮಾಡಿರೋಂಥ ಎಂಪ್ಲಾಯ್ ಬಗ್ಗೆ ಡೀಟೇಲ್ಸ್ನ ಕೇಳ್ತಾ ಇರ್ತಾನೆ. ಆದರೆ ಆ ಸ್ಟಾಫ್ ಮೆಂಬರ್ ಯಾವುದೇ ಥರ ಇನ್ಫಾರ್ಮೇಷನ್ ಕೊಡದೇ ಇರೋದ್ರಿಂದ ವಾಪಸ್ ರೂಮ್ ಒಳಗಡೆ ಬಂದು ಕೂತಿರ್ತಾನೆ. ಬಟ್ ಅದೇ ಟೈಮಲ್ಲಿ ಹೆಂಗೋ ವೆಡ್ಡಿಂಗ್ ಡ್ರೆಸ್ ಹಾಕ್ಕೊಂಡು ಚೇಂಜಿಂಗ್ ರೂಮಿಂದ ಆಚೆ ಬಂದಿದ ತಕ್ಷಣವೇ ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇರ್ತಾಳೆ. ಸೊ ಅವಳನ್ನ ನೋಡಿದ ತಕ್ಷಣ ಜೂನೋ ಹಾಗೆ ಸ್ಟಿಲ್ಲಾಗಿ ನಿಂತಿರ್ತಾನೆ. ಅದಕ್ಕೆ ಸೇಲ್ಸ್ ಲೇಡಿ ಜೂನೋ ಫೇಸ್ನ ನೋಡ್ಬಿಟ್ಟು ಹೇಳ್ತಾಳೆ, ಅವನು ಕಂಪ್ಲೀಟಾಗಿ ನಿನ್ನ ಮೇಲೆ ಲವ್ ಆಗಿದೆ ಅಂತ. ಸೊ ಅದನ್ನು ಕೇಳಿದ ತಕ್ಷಣ ಹೆಂಗೋ ನಗ್ತಾ ಇರ್ತಾಳೆ, ಜೊತೆಗೆ ಹೇಳ್ತಾಳೆ ನಿಜವಾಗ್ಲೂ ನಿನಗೆ ನನ್ನ ಮೇಲೆ ಲವ್ ಆಗಿದೆಯಾ ಅಂತ. ಸೊ ಅದಾದಮೇಲೆ ಜಡ್ಜ್ ಎರಡೂ ಪಾರ್ಟಿ ಜೊತೆ ಕೇಸ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರ್ತಾನೆ. ಲೈಕ್ ಈ ಕೇಸ್ ಏನು ಅಷ್ಟೊಂದು ದೊಡ್ಡ ಇಶ್ಯೂ ಅಲ್ಲ, ಯಾಕಂದರೆ ಇಷ್ಟೊಂದು ಬಿಗ್ ಲಾಯರ್ಸ್ ಇನ್ವಾಲ್ವ್ ಆಗಿದ್ದಾರೆ. ಬಟ್ ಎರಡೂ ಪಾರ್ಟೀಸ್ ರಿಪ್ಲೈ ಮಾಡ್ತಾರೆ, ಕ್ಲೈಂಟ್ 1 ಬಿಲಿಯನ್ಗಿಂತ ಕಡಿಮೆ ಅಮೌಂಟ್ನ ಎಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇಲ್ಲ. ಆದರೆ ಇನ್ನೊಂದು ಕಡೆ ಹೋಟೆಲ್ ಅವರು 1 ಬಿಲಿಯನ್ ಅಮೌಂಟ್ ಕೊಡೋಕ್ಕೂ ಆಗಲ್ಲ. ಸೊ ಇವೆಲ್ಲ ಡಿಸ್ಕಷನ್ ಆದಮೇಲೆ ಎಗೇನ್ ಹೆಂಗೋ ಮತ್ತು ಜೂನೋ ಸೇಮ್ ಸ್ಟಾಫ್ ಮೆಂಬರ್ನ ಮೀಟ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊತಾರೆ ಹೇಗಾದರೂ ಮಾಡಿ ಆ ಎಂಪ್ಲಾಯಿ ನಂಬರ್ನ ಕೊಡೋಕ್ಕಾಗುತ್ತಾ ಅಂತ. ಅದಕ್ಕೆ ಆ ಸ್ಟಾಫ್ ಮೆಂಬರ್ ರಿಪ್ಲೈ ಮಾಡ್ತಾಳೆ, ಲೈಕ್ ಆ ಎಂಪ್ಲಾಯಿ ಆಲ್ರೆಡಿ ಕಂಟ್ರಿಯಿಂದ ಆಚೆ ಹೋಗಿದ್ದಾಳೆ ಅಂತ. ಸೊ ಅದರಿಂದ ನೆಕ್ಸ್ಟ್ ಡೇ ಕೋರ್ಟ್ ಟ್ರಯಲ್ ಸ್ಟಾರ್ಟ್ ಆದಾಗ ಕೋರ್ಟಲ್ಲಿರೋಂಥ ಎಲ್ಲ ಮೆಂಬರ್ಸ್ ಇನ್ಕ್ಲೂಡಿಂಗ್ ಜಡ್ಜ್ ಯಾರೋ ಒಬ್ಬರಿಗೆ ವೈಟ್ ಮಾಡ್ತಾ ಇರ್ತಾರೆ. ಆದರೆ ಎಷ್ಟೊತ್ತಾದರೂ ಆ ವಿಟ್ನೆಸ್ ಬರದೇ ಇರೋದ್ರಿಂದ ಜಡ್ಜ್ ಸೆಕೆಂಡ್ ಡೇಟ್ನ ಕೊಡಬೇಕು ಅಂತೇಳಿ ಡಿಸೈಡ್ ಮಾಡ್ತಾನೆ. ಬಟ್ ಅದೇ ಟೈಮಲ್ಲಿ ಜೂನು ಆ ವಿಟ್ನೆಸ್ನ ಕರ್ಕೊಂಬಂದಿರ್ತಾನೆ. ಸೊ ಆ ವಿಟ್ನೆಸ್ ಬೇರೆ ಯಾರೂ ಅಲ್ಲ, ಸೇಮ್ ಸ್ಟಾಫ್ ಮೆಂಬರ್ ಆಗಿರ್ತಾಳೆ. ಸೊ ಅವಳನ್ನ ಕ್ವಶನ್ ಮಾಡಿದಾಗ ಗೊತ್ತಾಗುತ್ತೆ, ಲೈಕ್ ವೆಡ್ಡಿಂಗಲ್ಲಿ ಡ್ರೆಸ್ ಸ್ವಲ್ಪ ಲೂಸ್ ಇತ್ತು ಅಂತ. ಬಟ್ ಎಲ್ಲರೂ ಏನನ್ಕೊತಾ ಇದ್ರು, ಕಿಮ್ ಏನಾದರೂ ವೆಯ್ಟ್ನ ಲೂಸ್ ಮಾಡಿರ್ಬೋದಾ ಅಂತ. ಆದರೆ ರಿಯಲ್ ಟ್ರೂತ್ ಏನು ಅಂದರೆ, ಸ್ವಲ್ಪ ಹೊತ್ತಾದಮೇಲೆ ಬೈ ಮಿಸ್ಸಾಗಿ ಸ್ಟಾಫ್ ಮೆಂಬರ್ ಒಬ್ಬಳು ಕಿಮ್ ಡ್ರೆಸ್ನ ಹರಿದಾಕ್ಬಿಟ್ಟಿರ್ತಾಳೆ. ಸೊ ಅದರಿಂದನೇ ಅವಳನ್ನ ಜಾಬಿಂದ ರಿಮೂವ್ ಮಾಡಿರ್ತಾರೆ. ಸೊ ಇವಾಗ ಡ್ರೆಸ್ ಡ್ಯಾಮೇಜ್ ಆಗಿರುತ್ತೆ, ಈವನ್ ಟೈಮ್ ಇಲ್ಲದೆ ಇರೋದ್ರಿಂದ ಸೈಜು ಸ್ವಲ್ಪ ಜಾಸ್ತಿ ಇರೋಂಥ ಡ್ರೆಸ್ನ ಬ್ರೈಡ್ ಡ್ರೆಸ್ಸಿಂದ ರಿಪ್ಲೇಸ್ ಮಾಡಿ ಕೊಟ್ಟಿರ್ತಾರೆ. ಸೊ ಅದರಿಂದನೇ ಸ್ಟೇಜ್ ಮೇಲೆ ಬ್ರೈಡ್ ನಡ್ಕೊಂಬರ್ತಾ ಇರೋವಾಗ ಡ್ರೆಸ್ ಸ್ಲಿಪ್ ಆಗಿರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಆಪೋಸಿಟ್ ಪ್ರಾಸಿಕ್ಯೂಟರ್ ಕಿಮ್ನ ಕ್ವಶನ್ಸ್ ಮಾಡಿದಾಗ ಗೊತ್ತಾಗುತ್ತೆ, ಲೈಕ್ ಕಿಮ್ ಆ ಇನ್ಸಿಡೆಂಟ್ ಬಗ್ಗೆ ಆನ್ಲೈನಲ್ಲಿ ಕೆಲವೊಂದು ಲೈನ್ಸಲ್ಲಿ ಬರೆದಿರ್ತಾಳೆ. ಮೀನ್ಸ್ ಅವಳ ವೆಡ್ಡಿಂಗ್ ಅವಳೇ ಹಾಳು ಮಾಡ್ಕೊಂಡ್ಲು, ಈವನ್ ಗೊತ್ತಿಲ್ಲದೇ ಇರೋನ ಜೊತೆ ಹೇಗೆ ನಾನು ಮದುವೆ ಮಾಡ್ಕೊಳ್ಳಿ ಅಂತ. ಸೊ ಅಲ್ಲಿಗೆ ಡೇ 1 ಟ್ರಯಲ್ ಮುಗಿಯುತ್ತೆ. ಸೊ ಅದಾದಮೇಲೆ ನೈಟ್ ಕಿಮ್ ಜಂಗ್ಮಿಯೋಂಗ್ ಮತ್ತು ಅವ್ರ ಟೀಮ್ ಮೆಂಬರ್ಸ್ ಹತ್ರ ಹೇಳ್ತಾಳೆ, ನಾನು ಫೋರ್ಸ್ಫುಲ್ ಆಗಿ ಮ್ಯಾರೇಜ್ ಮಾಡ್ಕೊಬೇಕಾಗಿತ್ತು, ಯಾಕಂದರೆ ಆ ಹುಡುಗನ ಗ್ರ್ಯಾಂಡ್ ಫಾದರ್ ತುಂಬಾ ವ್ಯಾಲ್ಯೂ ಇರೋಂಥ ಲ್ಯಾಂಡ್ನ ಗಿಫ್ಟ್ ಮಾಡ್ತಾಯಿದ್ರು. ಸೊ ಆ ಲ್ಯಾಂಡ್ ನಮ್ಮ ಫಾದರ್ಗೆ ಬೇಕಾಗಿತ್ತು ಅಂತ ಹೇಳ್ತಾಳೆ. ಬಟ್ ಅದೇ ಟೈಮಲ್ಲಿ ಹೆಂಗೋ ಮೈಂಡಲ್ಲಿ ಒಂದು ಐಡಿಯಾ ಬರುತ್ತೆ. ಅದಕ್ಕೆ ಅವಳು ಹೇಳ್ತಾಳೆ, ಹೇಗಿದ್ರು ಈ ಕೇಸಿಂದ ಕ್ಲೈಂಟಿಗೆ 1 ಬಿಲಿಯನ್ ಸಿಗೋ ಸ್ವಲ್ಪ ಕಷ್ಟ, ಬಟ್ ಮದುವೆ ಆದರೆ ಲ್ಯಾಂಡ್ ಸಿಗುತ್ತೆ ಅಂತ ಹೇಳಿದರು. ಆದರೆ ಲ್ಯಾಂಡ್ನ ಕೊಡಲಿಲ್ಲ. ಸೊ ಅದನ್ನು ನಾವು ಕಾಂಪನ್ಸೇಷನಲ್ಲಿ ಆ್ಯಡ್ ಮಾಡ್ಬೋದು ಅಂತ ಹೆಂಗೋ ಸಜೆಷನ್ನ ಕೊಡ್ತಾಳೆ. ಅದಕ್ಕೆ ಅವರೆಲ್ಲ ಕ್ಲೈಂಟ್ ಹತ್ರ ಬಂದು ಲ್ಯಾಂಡ್ ಪ್ರೈಸ್ ಬಗ್ಗೆ ಡಿಸ್ಕಸ್ ಮಾಡಿದಾಗ ಗೊತ್ತಾಗುತ್ತೆ 33 ಬಿಲಿಯನ್ ಅಂತ. ಆದರೆ 33 ಬಿಲಿಯನ್ ಕಾಂಪನ್ಸೇಷನ್ನ ಡಿಮ್ಯಾಂಡ್ ಮಾಡಿದ್ರೆ ಜಡ್ಜ್ ಒಪ್ಕೊಳ್ಳಲ್ಲ, ಬಟ್ ಹೋಟೆಲ್ ಅವರು ಸೆಟಲ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಬರ್ತಾರೆ. ಸೊ ಆವಾಗ ನಾವು ಅವ್ರನ್ನ 3 ಬಿಲಿಯನ್ ಕೇಳೋಣ ಅಂತ ಹೇಳ್ತಾರೆ. ಸೊ ಅದನ್ನು ಕೇಳಿದ ತಕ್ಷಣ ಕಿಮ್ ಅವ್ರ ಫಾದರ್ಗೆ ತುಂಬಾ ಖುಷಿಯಾಗುತ್ತೆ. ಆದರೆ ಇನ್ನೊಂದು ಕಡೆ ಕಿಮ್ಗೆ ಆ ಥರ ಮಾಡೋಕ್ಕೆ ಇಷ್ಟ ಇರಲ್ಲ. ಆದರೆ ನೆಕ್ಸ್ಟ್ ಡೇ ಆ ಹುಡುಗರ ಅಂಕಲ್ ಕನ್ಫರ್ಮ್ ಮಾಡ್ತಾರೆ ಅವ್ರಿಗೆ ಲ್ಯಾಂಡ್ ಸಿಗಬೇಕಾಗಿತ್ತು ಅಂತ. ಸೊ ಎಲ್ಲ ಅಕಾರ್ಡಿಂಗ್ ಟು ಪ್ಲ್ಯಾನ್ ವರ್ಕೌಟ್ ಆಗ್ತಿರೋವಾಗ ಸಡನ್ನಾಗಿ ಒಂದು ಹುಡುಗಿ ಕೋರ್ಟ್ ಒಳಗಡೆ ಎಂಟರ್ ಆಗ್ತಾಳೆ. ಅದಕ್ಕೆ ಕಿಮ್ ಅವಳನ್ನ ನೋಡಿದ ತಕ್ಷಣ ಹ್ಯಾಂಡ್ ರೈಸ್ ಮಾಡಿ ಕೇಸ್ನ ವಿತ್ಡ್ರಾ ಮಾಡ್ಕೊಬೇಕಂತಿದ್ದೀನಿ ಅಂತ ಹೇಳ್ತಾಳೆ. ಸೊ ಅಲ್ಲಿ ನಮಗೆ ಒಂದು ಫ್ಲ್ಯಾಶ್ ಬ್ಯಾಕ್ ಸೀನ್ನ ತೋರಿಸ್ತಾರೆ, ಲೈಕ್ ಹ್ಯಾಂಡ್ ರೈಸ್ ಮಾಡಿ ಕೇಸ್ನ ವಿತ್ಡ್ರಾ ಮಾಡ್ಕೊಳ್ಳೋಕ್ಕೆ ಹೆಂಗೋನೇ ಐಡಿಯಾ ಕೊಟ್ಟಿರ್ತಾಳೆ. ಯಾಕಂದರೆ ಕಿಮ್ ಅವಳ ಹತ್ರ ಬಂದು ಲಾಸೂಟ್ ಹೇಗೆ ವಿತ್ಡ್ರಾ ಮಾಡ್ಕೊಬೇಕು ಅಂತ ಕೇಳಿರ್ತಾಳೆ. ಸೊ ಇವಾಗ ಪ್ರೆಸೆಂಟ್ ಸೀನಲ್ಲಿ ಅವ್ರ ಫಾದರ್ ಎಷ್ಟು ಆರ್ಗ್ಯೂ ಮಾಡಿದ್ರು ಜಡ್ಜ್ ಕೇಸ್ನ ಕ್ಲೋಸ್ ಮಾಡಿಬಿಡ್ತಾನೆ. ಅದಕ್ಕೆ ಕಿಮ್ ಅವ್ರ ಫಾದರ್ಗೆ ತುಂಬಾ ಕೋಪ ಬಂದು ಅವಳನ್ನ ಬೈದ್ಬಿಟ್ಟು ಅವಳ ಮೇಲೆ ಕಿರ್ಚ್ಕೊತಾ ಇರ್ತಾರೆ. ಆದರೆ ಇನ್ನೊಂದು ಕಡೆ ಅವ್ರ ಮಗಳು ಕಾನ್ಫಿಡೆನ್ಸಾಗಿ ನಿಂತ್ಕೊಂಡು ಹೇಳ್ತಾಳೆ, ಇವಾಗ ಒಬ್ಳು ಹುಡುಗಿ ಕೋರ್ಟ್ ಒಳಗಡೆ ಎಂಟರ್ ಆದ್ಲಲ್ವ, ಅವಳು ಬರೀ ನನ್ನ ಫ್ರೆಂಡ್ ಅಲ್ಲ ಬಟ್ ಗರ್ಲ್ ಫ್ರೆಂಡ್, ಜೊತೆಗೆ ನಾನು ಅವಳ ಜೊತೆನೆ ಮದುವೆ ಆಗಬೇಕಂತಿದ್ದೀನಿ. ಈವನ್ ನನ್ನ ಬ್ಯಾಕ್ ಸೈಡಲ್ಲಿ ಏಂತಿಕೆ ಬುದ್ಧಿಸ್ಟ್ ಟ್ಯಾಟೂ ಇದೆ ಅಂದರೆ ನಾನು ಆಲ್ರೆಡಿ ಬುದ್ಧಿಸಮ್ಗೆ ಕನ್ವರ್ಟ್ ಆಗಿದ್ದೀನಿ ಅಂತ ಹೇಳ್ತಾಳೆ. ಸೊ ಅಲ್ಲಿ ನಮಗೆ ಫಸ್ಟ್ ಸೀನ್ನ ಕಂಪ್ಲೀಟಾಗಿ ರಿವೀಲ್ ಮಾಡ್ತಾರೆ, ಲೈಕ್ ವೆಡ್ಡಿಂಗ್ ದಿನ ಕಿಮ್ ಸ್ಟೇಜ್ ಮೇಲೆ ನಡ್ಕೊಂಬರ್ತಾ ಇರೋವಾಗ ಜನರ ಮಧ್ಯದಲ್ಲಿ ಯಾರೋ ಒಬ್ಬರನ್ನ ನೋಡ್ತಾ ಇದ್ಲು. ಸೊ ಅದು ಬೇರೆ ಯಾರೂ ಅಲ್ಲ, ಅವಳ ಗರ್ಲ್ ಫ್ರೆಂಡ್ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಅದರಿಂದ ಇವಾಗ ಪ್ರೆಸೆಂಟ್ ಸೀನಲ್ಲಿ ಕಿಮ್ ಅವಳ ಗರ್ಲ್ ಫ್ರೆಂಡ್ ಕೈನ ಹಿಡ್ಕೊಂಡು ಕೋರ್ಟಿಂದ ಆಚೆ ಹೊರಟೋಗ್ತಾಳೆ. ಸೊ ಅದಾದಮೇಲೆ ಎಪಿಸೋಡ್ ಎಂಡಿಂಗ್ನಲ್ಲಿ ನಮಗೆ ತೈಸುನ್ ಲಾ ಫರ್ಮ್ ಸಿಇಒನ ತೋರಿಸ್ತಾರೆ. ಸೊ ಅಲ್ಲಿ ನಮಗೆ ಗೊತ್ತಾಗುತ್ತೆ ಈ ಕೇಸ್ ಫಸ್ಟ್ ಇವ್ರ ಹತ್ರನೇ ಬಂದಿತ್ತು ಅಂತ. ಬಟ್ ತೈಸುನ್ ಲಾ ಫರ್ಮ್ ಆ ಕೇಸ್ನ ರಿಜೆಕ್ಟ್ ಮಾಡಿರ್ತಾರೆ. ಅದಕ್ಕೆ ಸಿಇಒ ಅಸಿಸ್ಟೆಂಟ್ ಹೇಳ್ತಾಳೆ, ಹನ್ಬದ್ ಅವ್ರು ಆಲ್ಮೋಸ್ಟ್ ಈ ಕೇಸ್ನ ವಿನ್ ಆಗ್ತಾಯಿದ್ರು ಅಂತ. ಅದಕ್ಕೆ ಸಿಇಒ ರಿಪೋರ್ಟ್ ನೋಡಿದಾಗ ಆ ರಿಪೋರ್ಟ್ ಮೇಲೆ ಹೆಂಗೋ ಹೆಸರು ಕಾಣಿಸುತ್ತೆ. ಸೊ ಅಲ್ಲಿಗೆ ಎಪಿಸೋಡ್ 2 ಎಂಡ್ ಆಗುತ್ತೆ. ಸೊ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್. ಹಾಗೆ ಫರ್ದರ್ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಐಕಾನ್ನ ಪ್ರೆಸ್ ಮಾಡಿ. ಸೊ ಅಲ್ಲಿಗಂಟ ಟೇಕ್ ಕೇರ್, ಬಾಯ್.